ಹೊಸ ಬಾಳಿನಿಗೆ ಹೊಸಲಿಗೆ ಕಾಲಿಟ್ಟಿ ಸುಖ ಸಂಸಾರಕ್ಕೆ ನಾಂದಿ ಆಡುತ್ತಾ ಸುಖವಾದ ಸಂಸಾರವನ್ನು ಜೀವನ ಎಂಬ ಯುದ್ಧದಲ್ಲಿ ಬರುವಂತಹ ಕಷ್ಟ ಸುಖವನ್ನು ಸಮಾನವಾಗಿ ಹಂಚಿಕೊಂಡು ನೀನು ನನ್ನ ಮನವನ್ನು ಗೆದ್ದ ಹೃದಯದ ತಾರೆ. ಆ ತಾರೆ ಎಂದೆಂದಿಗೂ ನನ್ನ ಹೃದಯದ ಒಡತಿಯಾಗಿರಬೇಕು. ಈ ಬೆಳದಿಂಗಳ ತಾರಿಗೆ ನೀವೇ ಒಡೆಯಾರಿ. ಆ ಸೂರ್ಯನಂತೆ ಸದಾ ನೀವು ಪ್ರಕಾಶಮಾನವಾಗಿರಬೇಕು. ಏನಂದ್ರೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎಷ್ಟೇ ಬರಲಿ, ನಾನು ನಿಮ್ಮ ಜೊತೆ ಆ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಿಮ್ಮ ಜೀವನದಲ್ಲಿ ನಾನು ನಿಮ್ಮ ರಥಕ್ಕೆ ತೇರಾಗಿ ಜೊತೆಯಾಗಿರ್ತೀನಿ ರೀ. ನಿಮ್ಮ ಮನೆಗೆ ನಾನು ನಂದಾದೀಪವಾಗಿರ್ತೀನಿ. ಲಕ್ಷ್ಮಿ, ಈ ನಿನ್ನ ಹೃದಯ ಶ್ರೀಮಂತಿಕೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಶೃಂಗಾರ ಮಾಡಿದ ಈ ಚೆಲುವು ತುಂಬಿದ ಚೆಲುವೆಯನ್ನು ನೋಡ್ತಾ ಇದ್ರೆ ಆಹಾ, ಇನ್ನು ನೋಡ್ತಾನೇ ಇರಬೇಕು ಅನ್ಸುತ್ತೆ. ಈ ನಿನ್ನ ಸೌಂದರ್ಯವನ್ನು ಎಷ್ಟು ಕಣ್ಣು ತುಂಬಿಕೊಂಡರೂ ಇನ್ನು ಬೇಕು ಬೇಕು ಅನ್ಸುತ್ತೆ. ಈ ನಿನ್ನ ಮುಖ ಕಮಲಗಳು ನನ್ನ ಬಾಳಿನ ಆದರ್ಶಗಳು. ಈ ನಿನ್ನ ಹವಳದಂತಹ ತುಟಿ ಈ ರಸಿಕನ ಪಾಲಿನ ಸಿಹಿಜೇನು. ನಿನ್ನ ಅಂದವಾದ ನಾಸಿಕ, ಆಕಾರಕ್ಕೆ ತಕ್ಕಂತೆ ಇರುವ ಈ ನಿನ್ನ ಮೈಕಟ್ಟು ನನ್ನ ಕಣ್ಣ ಮುಂದೆ ಗಂಧರ್ವ ಲೋಕದ ಕನ್ಯೆಯಂತೆ ಹೊಳೆಯುತ್ತಿರುವ ಈ ನಿನ್ನ ಸೌಂದರ್ಯ ನನ್ನ ಕಣ್ಣುಗಳನ್ನ ಕುಕ್ಕುತ್ತಿದೆ. ನನ್ನ ಹೃದಯದ ರಾಣಿ ನೀನು. ಏನ್ರಿ ನನ್ನ ರೂಪ ಲಾವಣ್ಯವನ್ನ ಇಷ್ಟೊಂದು ನೀವು ಹೊಗಳ್ತಾ ಇದೆಯೇ? ನಿಮ್ಮ ಒಂದೊಂದು ಮಾತುಗಳು ನನ್ನನ್ನ ನಾಚಿಸ್ತಾ ಇದೆಯೇ? ಏನಂದ್ರೆ ಇವತ್ತು ಕವಿಯಾಗಿ ನನ್ನ ರೂಪ ಲಾವಣ್ಯವನ್ನ ನೀವು ವರ್ಣಿಸ್ತಾ ಇದ್ದೀರಲ್ಲ, ಏನ್ ಸಮಾಚಾರ? ಲಕ್ಷ್ಮಿ, ನಾಚಿಕೆಯೇ ಹೆಣ್ಣಿಗೆ ಭೂಷಣ, ಶೀಲವೇ ಆಕೆಯ ಆಭರಣ. ಹಾಲಿನಂತ ಸಾಗರಕ್ಕೆ ಆ ಅಲೆಗಳೇ ಆಸರೆಯಾದರೆ ನೀ ನನ್ನ ಪ್ರೀತಿ ತುಂಬಿದ ಹೃದಯಕ್ಕೆ ನೀನೇ ಆಸರೆ. ಬಾ ನನ್ನ ಬೆಳದಿಂಗಳ ಬಾಲೆ. ಹೌದು ಅಂದ್ರೆ ಈ ಬೆಳದಿಂಗಳ ಬಾಲೆಗೆ ನೀವೇ ಸೂರ್ಯ ರೀ, ನೀವೇ ಬೆಳಕು. ಬನ್ನಿ ನಮ್ಮ ಹೊಸ ಬಾಳಿನ ಜೀವನಕ್ಕೆ ನಾವಿಬ್ರು ಸೇರಿ ನಾಂದಿ ಹಾಡುವ. ಲಕ್ಷ್ಮಿ, ನನ್ನ ಆಸೆ ನಿನ್ನ ಆಸೆ ಎರಡು ಒಂದೇ. ಸರಸವೇ ಜೀವನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬಂತೆ ಜೀವನ ಎಂಬ ಬಂಡಿಯಲ್ಲಿ ಪ್ರಯಾಣಿಕರಾಗಿ ಬದುಕಿ ಕಟ್ಟೆ ಮಾತನಾಡುತ್ತಾ ಈ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೇವೆ. ಬಾ, ಇಬ್ಬರು ಸೇರಿ ಮುದ್ದಾಡಿ ಮುಂದಿನ ಯುಗಕ್ಕೆ ನಾಂದಿ ಹಾಡೋಣ. ಹಾಗೆ ಆಗ್ಲಿ.